आरटीआई कार्यकर्ता विनायक बालिगा हत्यायागि 3 ವರ್ಷಗಳು ಕಳೆದರೂ ಆರೋಪಿಗಳನ್ನು ಬಂಧಿಸದೇ ಇರುವ ಕ್ರಮವನ್ನು ವಿರೋಧಿಸಿ ದೇಶಪ್ರೇಮಿ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಮೆರವಣಿಗೆ ನಡೆಯಿತು. ಮಂಗಳೂರಿನ ರಥಬೀದಿಯ ವೆಂಕಟರಮಣ ದೇವಳದಿಂದ ಬಾಳಿಗಾ ಅವರ ನಿವಾಸದ ತನಕ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ಬಾಳಿಗಾ ಅವರ ನಿವಾಸದಲ್ಲಿ ಸಾರ್ವಜನಿಕ ಸಭೆ ನಡೆಯಿತು. ವಿನಾಯಕ ಬಾಳಿಗಾ ಹತ್ಯೆಯ ಆರೋಪಿಗಳನ್ನು ಇನ್ನೂ ಕೂಡ ಪತ್ತೆ ಮಾಡಲಾಗಿಲ್ಲ. ಈ ಬಗ್ಗೆ ಉನ್ನತ ತನಿಖೆಯನ್ನ ನಡೆಸುವ ಮೂಲಕ ಆರೋಪಿಗಳನ್ನು ಬಂಧಿಸಬೇಕು ಎನ್ನುವಂತ ಆಗ್ರಹ ಈ ಸಂದರ್ಭ ಕೇಳಿ ಬಂತು. ನಾವು ನೆನಪಿಟ್ಕೊಳ್ಳಬೇಕಾದ ವಿಷಯ ಏನೆಂದರೆ ವಿನಾಯಕ ಬಾಳಿಗಾರ ಕೊಲೆ ಪ್ರಕರಣದಲ್ಲಿ ಆ ಇನ್ವೆಸ್ಟಿಗೇಷನ್ ಒಂದು ಹಂತದವರೆಗೆ ಮಾತ್ರ ಹೋಗಿ ಅದರ ಮುಂದೆ ನಡೆಯಲಿಲ್ಲ. ವಿನಾಯಕ ಬಾಳಿಗಾರರು ಬರೆದ ಒಂದು ಪತ್ರ, ಆ ಪತ್ರವು ಲಭ್ಯ ಇಲ್ಲ. ಆ ಪತ್ರದ ಹಿಂದೆ ಇರುವ ಕಾರಣಗಳು ಅದು ಆ ಪತ್ರದಿಂದಾಗಿ ಅವರ ಕೊಲೆಯಾಗಿದೆ ಎಂಬ ಬಲವಾದ ಸಂಶಯಗಳು ನಮಗೆ ಇದ್ದರು ಆ ಬಗ್ಗೆ ಯಾವುದೇ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ನಾವು ಎಸ್ಐಟಿ ಬೇಕು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಬೇಕು ಅಂತ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಹೋದರೂ ಇವತ್ತಿನವರೆಗೆ ಯಾವುದೇ ರೀತಿಯಲ್ಲಿ ಇದರಲ್ಲಿ ನಮಗೆ ಇದು ಕಂಡು ಬಂದಿಲ್ಲ. ಈ ವೇಳೆ ಸಾಮಾಜಿಕ ಹೋರಾಟಗಾರರಾದ ನರೇಂದ್ರ ನಾಯಕ್, ಡಾಕ್ಟರ್ ಪಿ ಭಂಡಾರಿ, ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ, ಬಾಳಿಗ ಸಹೋದರಿಯರಾದ ಉಷಾ ಬಾಳಿಗ, ಹರ್ಷ ಬಾಳಿಗ, ಅನುರಾಧ ಬಾಳಿಗ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.